नमस्कार वीक्षकरे, नानु वेनिशा। इवत्तु नानु निम्म मुंदे ओंदु होस विषयदोंदिगे बंदिदीनि। अदेनंत अन्कोंडिदीरा? करावळियवरादा नावु करावळि बग्गे मातादिल्ल अंद्रे एष्टु सरि अल्वा? करावळि अंद्रे कडलु, कडल अंद्रे उप्पु नीरु। आदरे इल्लि सिगो नेनपु मात्र सिहिने। सो इन्याके तड, ई करावळिय सिहियन्न सवियोण बन्नि। ನಮ್ಮ ಫೌಂಡೇಶನ್ ಇದೆ, ಸರ್ಫಿಂಗ್ ಸ್ವಾಮಿ ಫೌಂಡೇಶನ್ ಅಂತ, ಇಟ್ಸ್ ಎನ್ ಎನ್ ಜಿ ಒ. ಸೊ ಅದರಿಂದ ನಾವು ಜಾಸ್ತಿ ಮಕ್ಕಳಿಗೆ ಹೇಳ್ಕೊಡ್ಬೇಕು ಅಂತ ಸುಮಾರು ವರ್ಷದಿಂದ ಸುಮಾರು ಲೋಕಲ್ ಮಕ್ಕಳಿಗೆ ಮತ್ತು ಈ ಫಿಶಿಂಗ್ ಕಮ್ಯುನಿಟಿಯಿಂದ ಹುಡುಗರಿಗೆ ಎಲ್ಲ ನಾವು ಫ್ರೀಯಾಗಿ ಕ್ಲಾಸಸ್ ಮಾಡ್ತಾ ಬಂದಿದ್ದೀವಿ. ಅಂದರೆ ಅಂದರೆ ಸರ್ಫಿಂಗ್ ಟು ಗ್ರೋ ಆ್ಯಸ್ ಎ ಸ್ಪೋರ್ಟ್. ಅಂದರೆ ನಾವು ನಮ್ಮಲ್ಲಿ ಅದು ಎಸ್ಪೆಷಲಿ ಮಂಗಳೂರಿಂದ ದಕ್ಷಿಣ ಕನ್ನಡದಿಂದ ಒಳ್ಳೆ ಸರ್ಫರ್ಸ್ ಬರಬೇಕು, ನ್ಯಾಷನಲ್ ಲೆವೆಲಲ್ಲಿ ಕಾಂಪೀಟ್ ಮಾಡಬೇಕು, ಗೆಲ್ಲಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾವು ಸುಮಾರು ಜನ ಮಕ್ಕಳಿಗೆ ಅಂದರೆ ತುಂಬ ಯಂಗ್ ಎಷ್ಟು ಒಂದು 6, 7, 8 ವರ್ಷದ ಹುಡುಗರಿಗೆಲ್ಲ ಒಳ್ಳೆ ಫಸ್ಟ್ ಸ್ವಿಮ್ಮಿಂಗ್ ಲೆಸನ್ಸ್ ಕೊಟ್ಟು ನಂತರ ಸರ್ಫಿಂಗ್ ಎಲ್ಲ ನಾವು ಕ್ಲಾಸಸ್ ತೊಗೊಳ್ತಾನೇ ಇದ್ದೀವಿ ಸುಮಾರು ವರ್ಷದಿಂದ. ಸುಮಾರು ಜನ ಒಳ್ಳೆ ಅಚೀವ್ಮೆಂಟು ಮಾಡಿದ್ದಾರೆ ಎಷ್ಟೊಂದು ಜನ. ನಾವು ಫಸ್ಟ್ ಮುಲ್ಕಿಗೆ ಬಂದಿದ್ದು ಅಂದರೆ ಮಂಗಳೂರಿಗೆ ಬಂದಿದ್ದು ಯಾವಾಗ ಅಂದರೆ 2003. ಅದು ಆವಾಗ ನಮ್ಮ ಫೌಂಡರ್ ಸರ್ಫಿಂಗ್ ಸ್ವಾಮಿ ಅಂತ, ಜಾಕ್ ಹೆಬ್ನರ್ ಅಂತ, ಸೊ ಹಿ ವಾಸ್ ಅವರ್ ಟೀಚರ್. ಅವರು ನಮಗೆ ಫಸ್ಟ್ ಸರ್ಫಿಂಗ್ ಹೇಳ್ಕೊಟ್ಟಿದ್ದು. ಅವಾಗ ನಾವು ಆವಾಗಿನ್ನೂ ಸಣ್ಣ ಹುಡುಗರು, ನಾವು ಆ್ಯಸ್ ಇಸ್ ಸ್ಟೂಡೆಂಟ್ಸ್. ನಾವು ಅವರು ನಮಗೆ ಫಸ್ಟು ಒಂಥರ ಸರ್ಫಿಂಗ್ ಬಗ್ಗೆ ಒಂದು ಇಂಟ್ರೊಡಕ್ಷನ್ ಮಾಡಿದರು ಅಂದರೆ ತಮಿಳ್ನಾಡಲ್ಲಿ. ಬಟ್ ವಿ ಆರ್ ಆಲ್ ಫ್ರಮ್ ಒರಿಜಿನಲಿ ಫ್ರಮ್ ಮೈಸೂರು. ಬಟ್ ನಾವು ಸುಮಾರು ಬೇರೆ ಕಡೆ ಎಲ್ಲ ಹೋಗಿ ಸರ್ಫಿಂಗ್ ಮಾಡ್ತಾಯಿದ್ವಿ ಇಂಡ್ಯಾದಲ್ಲಿ. ಆವಾಗ ಚೆನ್ನೈ ಕಡೆ, ಕೇರಳ ಅಲ್ಲೆಲ್ಲ ಸುಮ್ಮನೆ ಆವಾಗ ಒಂದೊಂದು ಸಣ್ಣ ಟ್ರಿಪ್ ಮಾಡ್ತಾಯಿದ್ವಿ. ಆವಾಗ ನಮಗೆ ಆ ಸರ್ಫಿಂಗ್ ಅನ್ನೋದನ್ನ ಹೇಳ್ಕೊಟ್ಟಿದ್ದು. ಬಟ್ ನಂತರ ನಾವು ಆವಾಗ ನಮ್ಮ ಸ್ಟೇಟಲ್ಲೇ ಅಂದರೆ ಕರ್ನಾಟಕದಲ್ಲೇ ನಾವು ಒಂದು ಪರ್ಮನೆಂಟ್ ಜಾಗ ಏನಾರು ಒಂದು ಮಾಡಿ ಸೆಟ್ಲ್ ಆಗಬೇಕು ಅಂತ, ಅಂದರೆ ಸರ್ಫಿಂಗ್ ಮಾಡೋದಕ್ಕೆ ಅಥವಾ ಸರ್ಫಿಂಗ್ ನಮಗೆ ಮಾತ್ರ ಒಂದು ಇದರಲ್ಲಿ ಅಂತ ನಾವು ಸಣ್ಣದಾಗಿ ಆವಾಗ 2003 ಆವಾಗ ನಾವು ಇಲ್ಲಿ ಮುಲ್ಕಿಗೆ ಬಂದು ಈ ಜಾಗ ನೋಡಿ ನಾವು ಇಷ್ಟಪಟ್ಟು ನಾವು ಆವಾಗ ಇಲ್ಲಿ ಸೆಟ್ಲ್ ಆದ್ವಿ. ಆವಾಗ ಈ ಸೊ ಸರ್ಫಿಂಗ್ ಅನ್ನೋದು ಏನಂತಂದರೆ ಇಟ್ಸ್ ವೆರಿ ಸೀಸನಲ್. ಅಂದರೆ ಅದು ನೀವು ಎಲ್ಲ ಕಡೆ ಯಾವಾಗಲೂ ಮಾಡೋಕ್ಕಾಗೋದಿಲ್ಲ. ಸೊ ಇಲ್ಲಿ ನಮ್ಮ ಏನು ಈ ದಕ್ಷಿಣ ಕನ್ನಡ ಅಥವಾ ಕೆನರಾ ಕೋಸ್ಟಲ್ಲಿ ಏನು ಅಂತಂದರೆ ನೀವು ಒಂದು ಅಕ್ಟೋಬರಿಂದ ಶುರು ಮಾಡಿದರೆ ಆಲ್ಮೋಸ್ಟ್ ಮೇ ಎಂಡ್ ತನಕ ಮಾಡ್ಬೋದು. ಎಸ್ಪೆಷಲಿ ನಮಗೆ ಜಾಸ್ತಿ ಬರೋದು ಬೆಂಗಳೂರಿಂದ, ಬಾಂಬೆಯಿಂದ ಎಲ್ಲ ತುಂಬ ಜನ ಬರ್ತಾರೆ. ಯಾಕಂದರೆ ಈಗಿನೊಂದು ಟ್ರಾವೆಲ್ ಯಾವ ಥರ ಇದೆ ಅಂದರೆ ಈಗ ಜನ ಎಸ್ಪೆಷಲಿ ಯಂಗ್ಸ್ಟರ್ಸು ದೇ ವಾಂಟ್ ಟು ಗೋ ಆ್ಯಂಡ್ ಎಕ್ಸ್ಪೀರಿಯನ್ಸ್ ಥಿಂಗ್ಸ್. ಅಂದರೆ ಎಲ್ಲರೂ ಸುಮ್ಮನೆ ಟ್ರಾವೆಲ್ ಮಾಡೋದಿಲ್ಲ, ಏನಾದ್ರು ಹೋದರೆ ಏನಾದ್ರು ಒಂದು ಆ್ಯಕ್ಟಿವಿಟಿ ಒಂದು ಚಟುವಟಿಕೆ ಮಾಡಬೇಕು ಅಂತ ಇರ್ತಾರೆ. ಅದು ಸರ್ಫಿಂಗ್ ಆಗಿರ್ಬೋದು, ಹೈಕಿಂಗು, ಕ್ಲೈಂಬಿಂಗು, ಸೈಕ್ಲಿಂಗ್ ಅಥವಾ ಏನಾರು ಒಂದು ಆ್ಯಕ್ಟಿವಿಟಿ ಮಾಡೋಕ್ಕೆ ಇಷ್ಟಪಡ್ತಾರೆ. ಸೊ ಆ ಇದರಿಂದ ನಮಗೆ ಜಾಸ್ತಿ ಏನಂತಂದರೆ ಬಿಟ್ವೀನ್ 20 to 35 ಆ ಏಜ್ ಗ್ರೂಪಲ್ಲಿ ತುಂಬ ಜನ ಬರ್ತಾರೆ ಯಂಗ್ಸ್ಟರ್ಸು. ನಾವು ಫಸ್ಟು ಶುರು ಮಾಡಿದ್ದು ಮಾಡೆಲ್ಲು ಸರ್ಫಿಂಗ್ ಇದರಲ್ಲಿ ಅಥವಾ ಒಂದು ಸರ್ಫ್ ಕ್ಲಬ್ ಆಗಿ ಒಂದು ಕಮ್ಯುನಿಟಿ ಥರ ಮಾಡಿ ಇದು ಮಾಡಿದ್ದು. ಇವಾಗ ಸುಮಾರು ಇಂಡ್ಯಾದಲ್ಲಿ ಎಷ್ಟೊಂದು ಜನ ಅದನ್ನೇ ಫಾಲೋ ಮಾಡ್ತಾಯಿದ್ದಾರೆ ಅದೇ ಇದರಲ್ಲಿ. ಸೊ ನಾವು ಒಂಥರ ಮಾದರಿಯಾಗಿ ಇದ್ದೀವಿ ಸರ್ಫಿಂಗ್ ಇದರಲ್ಲಿ. ಸೊ ನಾವು ಮಾಡಿದ್ದೆಲ್ಲ ಹೇಗೆ ನಾವು ಒಂದು ಸ್ಟ್ರಕ್ಚರ್ ಕ್ರಿಯೇಟ್ ಮಾಡಿರೋದನ್ನ ಎಷ್ಟೊಂದು ಜನ ಅದನ್ನು ಇವತ್ತು ಬರೀ ನಮ್ಮ ಕರ್ನಾಟಕದಲ್ಲೆಲ್ಲ ಬೇರೆ ರಾಜ್ಯದಲ್ಲೆಲ್ಲದರಲ್ಲೂ ಎಷ್ಟೊಂದು ಜನ ಅದೇ ಇದು ಆ ಒಂದು ನಮ್ಮ ಮಾಡೆಲ್ನ ತೊಗೊಂಡು ಅವರು ರನ್ ಮಾಡ್ತಾಯಿದ್ದಾರೆ ಸರ್ಫಿಂಗ್ ಇದಾಗಿ. ಮತ್ತು ಇಂಡಿವಿಜುವಲ್ ಇದಾಗಿ ಅಚೀವ್ಮೆಂಟ್ಸ್ ಅಂತ ಹೋದಾಗ ಸುಮಾರು ನಮ್ಮ ಮಂತ್ರ ಸರ್ಫ್ ಕ್ಲಬಲ್ಲಿ ಸುಮಾರು ಎಷ್ಟೋ ವರ್ಷದಿಂದ ಎಷ್ಟೊಂದು ಜನ ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡಿ ಅಚೀವ್ಮೆಂಟ್ ಮಾಡಿದ್ದಾರೆ. ಅಂದರೆ ಎಷ್ಟೊಂದು ಪ್ರೈಸಸ್ ಗೆದ್ದಿದ್ದಾರೆ, ಟೂರ್ನಮೆಂಟ್ಸ್ ಗೆದ್ದಿದ್ದಾರೆ, ಮತ್ತು ಒಳ್ಳೆ ಪ್ರೋಗ್ರೆಸ್ ಆಗಿದ್ದಾರೆ ಆ್ಯಸ್ ಆ್ಯಥ್ಲೀಟ್ಸ್. ಎವ್ರಿಥಿಂಗ್ ಈಸ್ ಸೇಫ್ಟಿ ಈಸ್ ದ ಪ್ರಯಾರಿಟಿ. ನಮ್ಮ ಇಷ್ಟು ನಾವು 15 ಇಯರ್ಸ್ ಆದರೂ ಕೂಡ ವಿ ಹ್ಯಾವ್ ನಾಟ್ ಹ್ಯಾಡ್ ಒನ್ ಇನ್ಸಿಡೆಂಟ್. ನೋಡಿದ್ರಲ್ಲ ವೀಕ್ಷಕರೇ, ಮಂತ್ರ ಸರ್ಫ್ ಕ್ಲಬ್ ಎಷ್ಟೊಂದು ಸಖತ್ ಆಗಿದೆಯಾ ಅಂತ. ಈ ಅಡ್ವೆಂಚರನ್ನ ನೀವು ಫೀಲ್ ಮಾಡಬೇಕಾ ಹಾಗಾದರೆ ಮಂತ್ರ ಸರ್ಫ್ ಕ್ಲಬ್ನ ಭೇಟಿ ನೀಡಲು ಮರೆಯದಿರಿ. ಕ್ಯಾಮರಾ ಪರ್ಸನ್ ಕೀರ್ತನ ಜೊತೆ ನಾನು ವೆನಿಶಾ ರಾಡ್ರಿಗಸ್, ಆಳ್ವಾಸ್ ನ್ಯೂಸ್ ಟೈಮ್, ಮುಲ್ಕಿ.